ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ MK ಫ್ರಮ್ ಸ್ಟಾರ್ ಕನ್ನಡ ಫ್ಯಾಕ್ಟ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತೆಲ್ಲರಿಗೂ ಒಂದು ಅಲರ್ಟ್ ಮೆಸೇಜ್ ಬಂದಿದೆ. ತುಂಬ ಜನ ಪ್ಯಾನಿಕ್ ಆಗಿದ್ದೀರ ಅಂತಲೂ ಗೊತ್ತು. ತುಂಬ ಜನ ನೆಟ್ಟಲ್ಲಿ ಹೋಗಿ ವಾಟ್ ಇಸ್ ದ ಅಲರ್ಟ್ ಮೆಸೇಜ್ ಅಂತಲೂ ಸರ್ಚ್ ಮಾಡಿದ್ದೀರ ಅಂತ ಗೊತ್ತು. ಇದು ಆ್ಯಕ್ಚುಲಿ ನೀಡ್ ಇರಲಿಲ್ಲ ಸರ್ಚ್ ಮಾಡೋವಂಥ ಅವಶ್ಯಕತೆ. ಯಾಕೆ ಅಂದರೆ ಅವರು ಕ್ಲಿಯರ್ ಕಟ್ಟಾಗಿ ಗೌರ್ಮೆಂಟ್ ಆಫ್ ಇಂಡಿಯಾದವರು ಅಲರ್ಟ್ ಮೆಸೇಜಲ್ಲೇ ಹೇಳಿದ್ದಾರೆ. ಇದು ಇಂಗ್ಲೀಷ್ ಓದೋದಕ್ಕೆ ಬರೋದಿಲ್ಲ, ಇಂಗ್ಲೀಷ್ ಅರ್ಥ ಆಗೋದಿಲ್ಲ ಅನ್ನೋರಿಗೆ ಕೂಡ ನೆಕ್ಸ್ಟ್ ಇನ್ನು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಕೂಡ ಮೆಸೇಜನ್ನು ಕಳಿಸಿದ್ದಾರೆ. ಬಟ್ ಅವರು ಕನ್ನಡದಲ್ಲಿ ಪ್ರೊನೌನ್ಸ್ ಮಾಡಿ ಕೂಡ ಹೇಳಿದ್ದಾರೆ. ಬಟ್ ಅದು ಕನ್ನಡ ಅಂತಲೇ ಅನಿಸೋದಿಲ್ಲ, ಆ ರೀತಿ ಇದೆ. ಬಟ್ ಗುಡ್ ಟ್ರೈ ಅಂತಲೇ ಹೇಳ್ಬೋದು. ಇದನ್ನು ಯಾಕೆ ಎಲ್ಲರ ಮೊಬೈಲಿಗೂ ಕಳಿಸಿದ್ದಾರೆ ಮತ್ತು ಏನು ಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಬೇಕು ಅಂದರೆ, ಈಗ ಎಮರ್ಜೆನ್ಸಿ ಸಿಚುವೇಶನ್, ಇಟ್ ಮೀನ್ಸ್ ಅರ್ಥಕ್ವೇಕ್ ಆಗಿರ್ಬೋದು, ಅಥವಾ ಈಗ ತುಂಬಾ ಮಳೆಯಿಂದಾಗಿ ತುಂಬಾ ಹಾನಿ ಆಗ್ತಾ ಇರುತ್ತೆ ಅಂಥ ಮೂಮೆಂಟಲ್ಲಿ ಆಗಿರ್ಬೋದು, ಅಥವಾ ಟೆರರಿಸ್ಟ್ ಅಟ್ಯಾಕ್ ಆಗಿರ್ಬೋದು, ಅಥವಾ ಇನ್ ಕೇಸ್ ಯಾವುದೇ ಥರದ ಎಮರ್ಜೆನ್ಸಿ ಮೂಮೆಂಟ್ ಆಗಿರ್ಬೋದು. ಆ ಮೂಮೆಂಟ್ಗಳಲ್ಲಿ ಈಗ ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ನಿಯರ್ ಯಾವುದಾದ್ರೂ ನಿಮಗೆ ಒಂದು ಜಿಯೋ ನೆಟ್ವರ್ಕ್ ಸ್ಟೇಷನ್ ಇದೆ ಅಂತ ಅಂದ್ಕೊಳ್ಳಿ. ಅಲ್ಲಿ ಎಲ್ಲ ನೀವು ಆ ನೆಟ್ವರ್ಕಿನ ಯೂಸ್ ಮಾಡ್ತಿದ್ದೀರಿ. ಆ ಲೊಕೇಶನಲ್ಲಿ ಕಳಿಸ್ಬೇಕು ಅಂತ ಅಂದರೆ ಅವರು ಎಮರ್ಜೆನ್ಸಿ ಅಲರ್ಟ್ನ ಆ ಲೊಕೇಶನಲ್ಲಿ ಆನ್ ಆಗಿರುವ ಡಿವೈಸ್ಗಳಿಗೆ ಈ ಎಮರ್ಜೆನ್ಸಿ ಸಿಚುವೇಷನ್ ನೆಟ್ವರ್ಕ್ನ ಕಳಿಸ್ತಾರೆ. ಆ ಎಮರ್ಜೆನ್ಸಿ ಅಲರ್ಟಲ್ಲಿ ಏನಿರುತ್ತೆ ಅಂದರೆ, ಆ ಸಂದರ್ಭದಲ್ಲಿ ಯಾವ ರೀತಿ ಸಿಚುವೇಷನ್ ಆಗಿರುತ್ತೋ, ಈಗ ಎಕ್ಸಾಂಪಲ್ ಆಗಿ ಅರ್ಥಕ್ವೇಕ್ ಆಗ್ತಾಯಿದೆ ಅಥವಾ ಟೆರರಿಸ್ಟ್ ಅಟ್ಯಾಕ್ ಆಗಿದೆ, ನೀವು ಅಲ್ಲಿರುವಂಥ ಜನಗಳೆಲ್ಲ ಎಮರ್ಜೆನ್ಸಿಯಾಗಿ ಇಂಥ ಪ್ಲೇಸಿಗೆ ಶಿಫ್ಟ್ ಆಗಿ, ಅಥವಾ ಅಲರ್ಟಾಗಿ ನಿಮ್ಮ ಸೇಫ್ಟಿಲಿರಿ, ಅಥವಾ ಇದು ಯಾವುದೇ ಥರದ ಎಮರ್ಜೆನ್ಸಿ ಸಿಚುವೇಷನ್ ಅರ್ಥ ಆಗುತ್ತಲ್ಲ, ಆ ರೀತಿ ನಿಮಗೆ ಕಳಿಸೋದಕ್ಕೆ ಮೆಸೇಜ್ ಕಳಿಸೋದಕ್ಕೆ ಇದು ಟೆಸ್ಟ್ ಮಾಡ್ತಾಯಿದ್ದಾರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಥಾರಿಟಿ ಟೆಲಿಕಮ್ಯುನಿಕೇಷನ್ ಅವರು. ಆ್ಯಕ್ಚುಲಿ ಇದು ಆಲ್ರೆಡಿ ಮೊದಲೇ ನ್ಯೂಸ್ ಆಗಿತ್ತು. ಟೆಸ್ಟ್ ಮಾಡ್ತೀವಿ ಅಂತ ಮೊದಲೇ ಅನೌನ್ಸ್ ಮಾಡಿದರು. ಯಾವುದೇ ಥರದ ಇದೇನೂ ಇಲ್ಲ, ಜಸ್ಟ್ ಟೆಸ್ಟಿಂಗ್ ನಡೀತಾ ಇದೆ ಅಂತ ಮೊದಲೇ ಅನೌನ್ಸ್ ಮಾಡಿದರು. ಅದು ಆ್ಯಕ್ಚುಲಿ 2 ಡೇಸ್ ಬ್ಯಾಕೇ ಆಗಬೇಕಿತ್ತು, ಇವತ್ತಾಗಿದೆ. ಆ್ಯಕ್ಚುಲಿ ಗುಡ್ ಟ್ರೈ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇದು ನೀಡಿತ್ತು ಎಮರ್ಜೆನ್ಸಿ SOS ಅಂತ ಇತ್ತು, ಬಟ್ ಇಟ್ಸ್ ನಾಟ್ ಕರೆಕ್ಟ್ಲಿ ವರ್ಕಿಂಗ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ನಿಮ್ಮ ಹತ್ರ ಈ ಕ್ವಶನ್ನೆಲ್ಲ ಕೇಳ್ತಾರೋ ಅವರಿಗೆಲ್ಲ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಒಂದು ಸ್ವಲ್ಪ ಎಲ್ಲರಿಗೂ ತಿಳ್ಕೊಳ್ಳಿ. ಯಾರ್ಯಾರು ಪ್ಯಾನಿಕ್ ಆಗಿದ್ದಾರೆ ಅಥವಾ ಹ್ಯಾಕ್ ಆಗಿದೆ ಅಂತ ತಿಳ್ಕೊಂಡಾರಲ್ಲ, ಸ್ವಲ್ಪ ತಿಳ್ಕೊಳ್ಳಿ. ಯಾರ್ಯಾರಿಗೆಲ್ಲ ಈ ಅಲರ್ಟ್ ಮೆಸೇಜ್ ಬಂತು, ಯಾರ್ಯಾರಿಗೆಲ್ಲ ಅಲರ್ಟ್ ಮೆಸೇಜ್ ಬಂದಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ನೋಡೋಣ ಎಷ್ಟು ಜನಕ್ಕೆ ಬಂದಿದೆ, ಎಷ್ಟು ಜನಕ್ಕೆ ಬಂದಿಲ್ಲ ಅಂತ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.